ಹಾಯ್ ಎಲ್ಲ ಹೇಗಿದ್ದಾರೆ? ಆರಾಮ. ಇವತ್ತು ಬೆಂಗಳೂರಿಂದ 8 ಜನ ಡಾಕ್ಟರ್ಸ್ ಬಂದಿದ್ದಾರೆ. ಅವರಿಗೆ ಟ್ರೆಕ್ಕಿಂಗ್ ಮಾಡಿಸ್ಬೇಕು. ಸೊ ಈ ಹೋಮ್ ಸ್ಟೇದಲ್ಲಿ ಅಂದರೆ ನಿನ್ನೆ ನೈಟೇ ಬಂದು ಉಳ್ಕೊಂಡಿದ್ದಾರೆ ಎಲ್ಲ. ಸೊ ಈಗ ಬ್ರೇಕ್ಫಾಸ್ಟ್ ಮಾಡ್ತಿದ್ದಾರೆ. ಬನ್ನಿ ನೋಡುವ. What's going on? ನೋಡಿ ಬಿಸಿ ಬಿಸಿ ದೋಸೆ ರೆಡಿ ಆಯಿತು. ನನಗೆ ಇನ್ನೂ ಕೊಡಲಿಲ್ಲ, ಸತಿ ಕೊಡ್ತಾರೆ ನೋಡ್ತಾ ಇದ್ದೆ. ಹಾಯ್ ಹಾಯ್ ಸರ್. ಎಲ್ಲ ಹೋಗ್ಬೇಕೀಗ. ಜಸ್ಟ್ ಬ್ರೇಕ್ಫಾಸ್ಟ್ ಮಾಡಿ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಹಾಯ್ ಸರ್. ರೈನ್ಕೋಟ್ ಹಾಕೊಂಡ್ಬಂದಿಲ್ಲ ಸರ್, ಮಳೆ ಬರ್ತಿದೆ. ಹಾಯ್ ಸರ್ ಹೇಳಿದ್ದಾರೆ. ಹಾಯ್ ಹಾಯ್. ಈಗ ನಮ್ಮ ಬಾಸ್ ಬರ್ತಿದ್ದಾರೆ. ಬಾಸ್ ಎಂಟ್ರಿ. ಹಾಯ್ ಸರ್, ನೀವು ಮುಂದೆ ಹೋಗ್ಬಿಡಿ. ಸೊ 8 ಜನ ಬೆಂಗಳೂರಿಂದ ಡಾಕ್ಟರ್ಸ್ ಗ್ಯಾಂಗ್ ಬಂದಿದೆ. ಬ್ರೇಕ್ಫಾಸ್ಟ್ ಆಯಿತು. ಈಗ ಜಸ್ಟ್ ಎಲ್ಲ ಸೇರಿ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಸೊ 4 ಜನ ಗರ್ಲ್ಸ್ ಕೂಡ ಜಾಯ್ನ್ ಆಗಿದ್ದಾರೆ. ಈಗ ಟೋಟಲ್ 8+4 ಮತ್ತು ನಾವಿಬ್ಬರು ಹೋಗ್ತಿದ್ದೀವಿ. ಇದು ಇವರು ಆಲೆಮನೆ ಮಾಡ್ತಾರೆ, ಇಲ್ಲಿ ಆಲೆಮನೆ ಹಬ್ಬ ಅಂತ ಮಾಡ್ತಾರೆ. ಸೊ ಆ ಜಾಗ ಇದು. ಮಳೆ ಸ್ಟಾರ್ಟ್ ಆಗಿದೆ. ಇವರು ರೈನ್ಕೋಟ್ ತುಂಬ ಜನ ಹಾಕಿಲ್ಲ. ನೋಡುವ ಏನೇನು ಆಗ್ತದೆ ಅಂತ. ತುಂಬ ಜನರದ್ದು ಫಸ್ಟ್ ಟ್ರೆಕ್ಕಿಂಗ್ ಅಂತೆ, ಗೊತ್ತಿಲ್ಲ ಏನೇನು ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಂತೇಳಿ. ನೋಡಿ ಇವ್ರು ಈಗ ರೈನ್ಕೋಟ್ ಹಾಕೊಂಡು ರೆಡಿ ಆಗ್ತಿದ್ದಾರೆ. ಇವ್ರು ರೈನ್ಕೋಟ್ ಹಾಕಿಲ್ಲ, ಇವ್ರು ಹಂಗೆ ಇಲ್ಲ ಪಾಕೆಟ್ ರೈನ್ಕೋಟ್. ಪಾಕೆಟ್ ರೈನ್ಕೋಟಲ್ಲಿದ್ದಾರೆ ಇವರು. ವೆರಿ ಸ್ಮಾಲ್ ಪಾಕೆಟ್. ನೋಡಿ ನಮ್ಮ ಮಾನ್ಸ್ಟರ್ಸ್ ಎಲ್ಲ ಬರ್ತಿದ್ದಾರೆ. ಈಗ ಇನ್ನೇನು ಇಲ್ಲೊಂದು ಗೇಟ್ ಇದೆ, ದಾಟ್ಬಿಟ್ರೆ ಮುಗೀತು, ಸ್ಟಾರ್ಟೇ. ಎಷ್ಟು ಜನ ಬೀಳ್ತಾರೆ, ಎಷ್ಟು ಜನ ಹೇಳ್ತಾರೆ ನೋಡಬೇಕು. ಯಾವ ಸರ್? ಎಲ್ಲ ಖುಷಿ ಖುಷಿಯಾಗಿ ಬರ್ತಿದ್ದಾರೆ. ನೆಕ್ಸ್ಟ್ ಎಷ್ಟು ಜನ ಅಳುತ್ತಾರೆ ಅಂತ ಗೊತ್ತಿಲ್ಲ. ನೋಡಿ ಇವ್ರು ರೈನ್ಕೋಟ್ ತೊಗೊಬನ್ನಿ ಅಂತ ತಂದಿಲ್ಲ, ಎಲ್ಲ ಛತ್ರಿ ತೊಗೊಬಂದಿದ್ದಾರೆ ಆರಾಮಾಗಿ. ಗೇಟ್ ಕೀಪರ್ ಆಗ್ಬಿಟ್ಟಿದ್ದೀನಿ ಇವತ್ತೆ. ಗೇಟ್ ಕ್ಲೋಸ್ ಮಾಡೋದು ಅಂತ ಕೆಲಸ. ನೋಡಿ ಫ್ರೆಂಡ್ಸ್, ಇವ್ರನ್ನೆಲ್ಲ ಹಿಂಗೆ ಒಳಗೆ ಹಾಕಿ ಗೇಟ್ ಕ್ಲೋಸ್ ಮಾಡಿ ಹೋಗ್ಬಿಟ್ರೆ ಆಯ್ತು ಅಷ್ಟೇ. ನನ್ನ ಬಿಟ್ಟು ಹೋಗ್ಬಿಟ್ರು. ಆ್ಯಕ್ಚುಲಿ ಫ್ರೆಂಡ್ಸ್ ಏನು ಗೊತ್ತಾ, ಇವ್ರಿಗೆಲ್ಲ ಕರ್ಕೊಂಡು ಬಂದಿದ್ದೆ ನಾನು, ಬಟ್ ನನಗೆ ಬಿಟ್ಟಾಗಿ ಹೋಗ್ತಿದ್ದಾರೆ. ಇವ್ರಿಗೆ ಏನು ಹೇಳಬೇಕು, ಇದು ಮೋಸ ಅಲ್ಲ ಇದು. ಹಾಯ್ ಬ್ರೋ, ಕುಕಿಯರ್. ಕ್ರಿಸ್ತ ಪೂರ್ವ 2000 ಮಾಡಿದ ಬ್ರಿಡ್ಜ್. ಕ್ರಿಸ್ತ ಪೂರ್ವ 2000 ಬ್ರಿಡ್ಜ್. ಮೈಕಲ್ ಜಾಕ್ಸನ್. ಇಲ್ಲಾದ್ರೂ ದೂರ ಹೋಗೋದಂತಾರೆ ನೋಡಿ. ಇದಕ್ಕೆ ಇವತ್ತು ದೂರ ಹೋಗ್ತಿದ್ದೀವಿ ತುಂಬಾನೇ.
ಇದು ಹಳೆ ಕಾಲದಲ್ಲಿ ರಾಜರು ಆಟ ಆಡ್ತಿರೋ ದಾರಿಯಾಗಿತ್ತು ಅಂತ ಹೇಳಿದ್ರೆ ತಪ್ಪಾಗ್ತದೆ. ಸೊ ನಾವೇ ಆಟ ಆಡ್ತಿರೋ ದಾರಿ. ಎಲ್ಲ ಫಸ್ಟ್ ಪಿಟ್ ಸ್ಟಾಪ್ ಕೇಳ್ತಿದ್ದಾರೆ. ಇಲ್ಲಿ ಒಬ್ಬರು ಆಲ್ರೆಡಿ ಪಿಟ್ ಸ್ಟಾಪಿಗೆ ಗಾಡಿ ತಗೊಂಡು ಹೋಗ್ಬಿಟ್ರು. 2 ಜನ, 4 ಜನ ಇದ್ರು, ಒಬ್ಬರೇ ಬಂದಿದ್ದಾರೆ. 2 ಹೆಡ್ ಕೌಂಟ್ ಮಾಡ್ಕೊಂಡು ಹೋಗ್ಬೇಕು. ನಾನು ಈ ಮುಂದೆ ಒಂದು ಊಟ ಇದೆ ಇಲ್ಲಿ. ನಮ್ಮ ಸಿರ್ಸಿ ಹತ್ರ ಒಂಥರ ಸಿಂಪಲ್ ಆಗಿರೋ ಕುದುರೆ ಮುಖ ಅಂತ ಹೇಳ್ಬೋದು ಈ ಪ್ಲೇಸಿಗೆ. ನೋಡಿ ಹೆಂಗಿದೆ, ಫುಲ್ ಗ್ರೀನ್ರಿ. ಒಂಥರ ಖುಷಿ ಆಗುತ್ತೆ. ಏನು ಒಂಥರ ಅಂತ ಸಾಂಗ್ ಇದ್ದರೆ ಮಸ್ತ್ ಆಗ್ತೈತಿ. ಈಗ ನೋಡಿ ಇವ್ರಿಗೇನು ಆಗಿದೆ ಇಲ್ಲಿ, ಉಂಬ್ಳ ಕುತ್ತಿಗೆ ಹತ್ಬಿಟ್ಟಿತ್ತು. ಫುಲ್ ಗುಡ್ಡ, ಒಂಥರ ಮಸ್ತ್ ಇದೆ. ಒಂದ್ಸಲ ಬನ್ನಿ ಎಲ್ಲರೂ. ರೇನ್ ಕೋಟು, ಛತ್ರಿ ಎಲ್ಲ ನೆನಪಾಯ್ತೀಗ. ಈ ದಾರಿಗಾಗಿ ಹುಡುಕಾಟ. ಸರ್ ಓನ್ಲಿ 5 ಮಿನಿಟ್ಸ್. ನೋಡಿ ಇವರು ಇಲ್ಲಿ ವೇಟ್ ಲಾಸ್, ವೇಟ್ ಗೇನ್ ಬಗ್ಗೆ ಮಾತಾಡ್ತಿದ್ದಾರೆ. ಸೊ ಸರ್, ಈಗ ಯಾರಿಗೆ ವೇಟ್ ಜಾಸ್ತಿ ಮಾಡಬೇಕು, ಯಾರಿಗೆ ಕಡಿಮೆ ಮಾಡಬೇಕು? ಅವ್ರಿಗೆ ಲೈಫ್ ಸೆಕ್ಷನ್ ಮಾಡಿದ್ಮೇಲೆ ಹಂಗೆ ಆಗಿದ್ದಾರೆ. ನಾನೇ ಮಾಡೋದು. ಇವ್ರಿಗೆ ನೆಕ್ಸ್ಟ್ ಸ್ಕೆಚ್ ಆಗ್ತಾ ಇದ್ದೀನಿ. ಸ್ಕೆಚ್ ಆಗ್ತಿದ್ದೀರಾ? ಎಸ್ಟಿಮೇಷನ್ ಮಾಡಿದ್ದೀರಾ? ಹಂಗಾರೆ ಎಸ್ಟಿಮೇಷನ್ ಆಗಿದೆ. ನನಗೆ ಆಲ್ಮೋಸ್ಟ್ ಒಂದು 500 ಮಾಡಿದ್ದೇನೆ. ಸೆಕ್ಷನ್ ಮಾಡ್ತಾನೆ ಇರ್ತಾರೆ ಅವರು. ನೋಡಿ ಹಿಂಗೆ ತಳಾಗಿ ಬರ್ತಿದ್ದಾರೆ. ಇರುವೆ ಲೈನ್ ಥರ ಎಲ್ಲ ಇರುವೆ ನೋಡಿ ಇನ್ಸ್ಪಿರೇಷನ್ ಆಗಿ ಎಲ್ಲರೂ ಇರುವೆ ಥರ ಬರ್ತಿದ್ದಾರೆ. ಸಾಲುಗಳು ಎಲ್ಲ ಫಸ್ಟ್ ಏನ್ ನೋಡ್ತಿದ್ದಾರೆ ಸರ್? ಆದ್ರೆ ಮತ್ತೆ ನಾಡಿನಿಂದ ಕಾಡಿಗೆ, ನೋಡಿ ನಾಡಿನಿಂದ ಕಾಡಿಗೆ ಹೋಗ್ತಿದ್ದೀವಿ ವಾಪಸ್. ನಾಯಿಗೆ ಬೈತಿದ್ದಾರೆ, ಟೆನ್ಷನ್ ಮಾಡ್ಕೊಬೇಡಿ. ನಿಮ್ಗೆಲ್ಲ ಬೈತಾ ಇರೋದು. ಸೆಕೆಂಡ್ ಪಿಟ್ ಸ್ಟಾಪ್. ಈಗ ಬಂದಿದ್ದೀವಿ ಒಂದು ಮನೆ ಹತ್ರ. ಈಗ ಇಲ್ಲಿ ಕೆಲಸ ಇದೆಯಂತೆ, ರೇತಿ ಗಾಳಿಸಿ ಮನೆ ಪ್ಲಾಸ್ಟರ್ ಮಾಡ್ಬೇಕೀಗ ಬೇಗ ಬೇಗ. ಈಗ ಬೇಗ ಮನೆ ಪ್ಲಾಸ್ಟರ್ ಮಾಡಿ ಹೋಗೋದು ಹಂಗೆ ಬೇಗ ಬೇಗ. ಎಲ್ಲ ನಮ್ಮ ಲೇಡೀಸ್ ಆ್ಯಂಡ್ ಜೆಂಟ್ಲ್ಮೆನ್ಗಳು ಇಲ್ಲಿಗ ಪಿಟ್ ಸ್ಟಾಪ್ ಬಂದಿದ್ದಾರೆ. ಇಲ್ಲೆಲ್ಲ ಫ್ಯೂಯಲ್ ಹಾಕ್ಬಿಟ್ಟು ಈಗ ಟೈರ್ ಚೇಂಜ್ ಮಾಡಿ ಹೋಗೋದೆ. ಆ್ಯಕ್ಚುಲಿ ಅವನು ಬೆಲ್ಲ ತಿಂದಿದೆ ಬೆಳಗ್ಗೆ, ಈಗ ಸಕ್ಕರೆ ಬೇಕಂತೆ. ಹೀಗೂ ಉಂಟೆ. ಫಾಸ್ಟ್ ಹೋಗ್ತಿದ್ದೀವಿ ಮುಂದೆ.
fresh paint job, fresh inside. With the outside frame and the trunk wide. For the real big, do it God good. Lean back, right hand on the power. Cream on the inside, clean on the outside. Ice cream, ice cream. Clean on the outside, cream on the inside. Ice cream paint job. Got screens on the dash, what can save by the bill. Got a house by the bayside. Yeah, I'm living like that. And I'm wild like that. Boy, I'm wild like that. And the steering wheel wood like a baseball bat. Just like Archie said, we did it. Whole click straight on the ticks like Billy. Red marquee. ಅಂತೂ ಒಂದು ಲೊಕೇಶನ್ ಹತ್ರ ಬಂದ್ವಿ. ಫಸ್ಟ್ ಲೊಕೇಶನ್ ತೋಟದ ಪಕ್ಕದಲ್ಲೇ ಹಳ್ಳ ಇದೆ. ನೆಕ್ಸ್ಟ್ ಈಗ ಮತ್ತೆ ಬೇರೆ ಕಡೆ ಹೋಗ್ಬೇಕು. Black box Chevy, crank my car. She be I'm so